ಇದೀರಾ ಕನ್ನಡ ಅನ್ಬಾಕ್ಸ್ ಯೂಟ್ಯೂಬ್ ಚಾನಲ್. ನಮ್ಮ ಚಾನಲ್ ಅಲ್ಲಿ ರೀಸೆಂಟ್ಲಿ HP ಅವರ ಬಜೆಟ್ ಗೇಮಿಂಗ್ ಲ್ಯಾಪ್ಟಾಪ್ ನಾನು ಅನ್ಬಾಕ್ಸ್ ಮಾಡಿದೆ, ಹಾನೆಸ್ಟ್ ರಿವ್ಯೂ ಕೊಟ್ಟಿದ್ದೀನಿ. ಸೊ ಒಂದ್ ವೇಳೆ ನೀವು ಅದನ್ನ ಮಿಸ್ ಮಾಡಿದ್ರೆ ಮೇಲೆ ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ, ಚೆಕ್ ಮಾಡಿ ನೋಡಿ. ಸೊ ಆ ವಿಡಿಯೋದಲ್ಲಿ ನಾನು ಹೇಳಿದ್ದೆ SSD ಅಂಡ್ RAM ನನ್ನ ಲ್ಯಾಪ್ಟಾಪ್ ನಾನು ಅಪ್ಗ್ರೇಡ್ ಮಾಡ್ತೀನಿ ಅಂತ. ಈ ವಿಡಿಯೋದಲ್ಲಿ ನಾನು ಅಪ್ಗ್ರೇಡೇಷನ್ ಮಾಡ್ತಾ ಇದೀನಿ. ತುಂಬಾ ಜನ ಕಮೆಂಟ್ ಮಾಡಿ ಕೇಳ್ತಿದ್ರು ಹೇಗೆ ಅಪ್ಗ್ರೇಡ್ ಮಾಡೋದು ಅಂತ. ಸೊ ಈ ವಿಡಿಯೋನ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇನ್ನೇಂತ ವೇಟ್ ಮಾಡೋದು, ಲೆಟ್ಸ್ ರೋಲ್ ಆಫ್ ದ ಇಂಟ್ರೋ. ಯಾವುದೇ ಲ್ಯಾಪ್ಟಾಪ್ ಅಲ್ಲಿ ನಿಮಗೆ SSD ಕಾರ್ಡ್ ಇಲ್ಲ ಅಂದರೆ ನಿಮಗೆ ಬೂಟಿಂಗ್ ಟೈಮ್ ಬಂದು ತುಂಬಾ ಜಾಸ್ತಿ ಆಗಿರುತ್ತೆ. ನಾನು ಪರ್ಚೇಸ್ ಮಾಡಿರುವ ಈ HP ಗೇಮಿಂಗ್ ಲ್ಯಾಪ್ಟಾಪಲ್ಲಂತೂ ವಿಂಡೋಸ್ 10 ಬೂಟ್ ಆಗೋಕ್ಕೆ ಅಟ್ಲೀಸ್ಟ್ 2 to 3 ಮಿನಿಟ್ಸ್ ಬೇಕೇ ಬೇಕು. ಸೊ ಬೂಟಿಂಗ್ ಟೈಮ್ ಕಡಿಮೆ ಮಾಡೋಕ್ಕೆ ಆ್ಯಂಡ್ ಓವರ್ ಆಲ್ ಪರ್ಫಾರ್ಮೆನ್ಸ್ನ ಇಂಪ್ರೂವ್ ಮಾಡೋಕ್ಕೆ ಇವತ್ತು ನಾನು SSD ಆ್ಯಂಡ್ RAM ಅಪ್ಗ್ರೇಡ್ ಮಾಡ್ತಾ ಇದ್ದೀನಿ. ನಾನು ಅಮೆಝಾನಲ್ಲಿ ಕ್ರೂಷಿಯಲ್ ಬ್ರ್ಯಾಂಡ್ ಅವರ 8GB RAM ಆ್ಯಂಡ್ 500GB SSD ಪರ್ಚೇಸ್ ಮಾಡಿದೆ. ತುಂಬಾ ರಿಸರ್ಚ್ ಮಾಡಿ ಕ್ರೂಷಿಯಲ್ ಬ್ರ್ಯಾಂಡ್ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅನ್ಸಿದ ಮೇಲೆ ನಾನು ಇದನ್ನು ಪರ್ಚೇಸ್ ಮಾಡಿತ್ತು. 500GB SSD ಪ್ರೈಸ್ ಬಂದು 4990 ರುಪೀಸ್ ಇದೆ ಆ್ಯಂಡ್ 8GB RAM ಪ್ರೈಸ್ ಬಂದು 3500 ರುಪೀಸ್ ಆಗಿದೆ. ಈಗ ಅಪ್ಗ್ರೇಡ್ ಮಾಡೋ ಟೈಮ್ ಬಂದಿದೆ. ಈ SSD ಆ್ಯಂಡ್ RAM ಅಪ್ಗ್ರೇಡ್ ಮಾಡೋದು ತುಂಬಾ ಈಸಿ, ಬಟ್ ನೀವು ತುಂಬ ಕಾನ್ಫಿಡೆಂಟ್ ಆಗಿದ್ದರೆ ಮಾತ್ರ ನೀವು ಮನೆಯಲ್ಲೇ ಅಪ್ಗ್ರೇಡ್ ಮಾಡಿ. ಇಲ್ಲ ಅಂದರೆ ಐ ಸಜೆಸ್ಟ್ ಯು ಟು ವಿಸಿಟ್ ಸರ್ವಿಸ್ ಸ್ಟೇಷನ್. ಸೊ ಫಸ್ಟ್ ಸ್ಟೆಪ್, ಈಗ ಲ್ಯಾಪ್ಟಾಪ್ ಬ್ಯಾಕ್ ಸೈಡ್ ಪ್ಯಾನಲ್ಗೆ ಇರುವ ಸ್ಕ್ರೂಸ್ನೆಲ್ಲ ರಿಮೂವ್ ಮಾಡ್ಕೋಬೇಕು. ಅದಾದಮೇಲೆ ನಿಮ್ಮ ಹತ್ರ ಇರುವ ಯಾವುದಾದ್ರೂ ಓಲ್ಡ್ ಕ್ರೆಡಿಟ್ ಆರ್ ಡೆಬಿಟ್ ಕಾರ್ಡ್ನ ಯೂಸ್ ಮಾಡಿಕೊಂಡು ಲ್ಯಾಪ್ಟಾಪ್ನ ಎಡ್ಜಸ್ನ ಲೂಸ್ ಮಾಡ್ಕೋಬೇಕು. ಸೊ ಈ ಬ್ಯಾಕ್ ಸೈಡ್ ಪ್ಯಾನಲ್ ಈ ಥರ ಈಸಿಯಾಗಿ ರಿಮೂವ್ ಮಾಡ್ಕೊಳ್ಬೋದು. ಈಗ ಬ್ಯಾಕ್ ಸೈಡ್ ಪ್ಯಾನಲ್ ಓಪನ್ ಆಗಿದೆ. ಲ್ಯಾಪ್ಟಾಪ್ನ ಇನ್ಸೈಡ್ ನೋಡೋದಕ್ಕೆ ಈ ಥರ ಇದೆ. ಮೇಕ್ ಶೋರ್ ನೀವು ಒಳಗಡೆ ಇರುವ ಯಾವುದೇ ಸ್ಟಿಕ್ಕರ್ಸ್ನ ಕೀಳಕ್ಕೆ ಹೋಗಬೇಡಿ. ಒಂದು ವೇಳೆ ನೀವು ಕಿತ್ತರೆ HP ಕಡೆಯಿಂದ ವಾರಂಟಿ ಕ್ಲೈಮ್ ಆಗಲ್ಲ. ಇವಾಗ RAM ಅಪ್ಗ್ರೇಡ್ ಮಾಡೋಣ. ನಿಮಗೆ ಹೇಳ್ದಂಗೆ ಇದು 8GB RAM ಸ್ಲಾಟ್ಗೆ ಒಂದು ಬ್ಲ್ಯಾಕ್ ಕಲರ್ ಪ್ರೊಟೆಕ್ಟಿವ್ ಶೀಟ್ ಕೂಡ ಕೊಟ್ಟಿದ್ದಾರೆ. ಸೊ ಅದನ್ನ ಕೇರ್ಫುಲ್ ಆಗಿ ರಿಮೂವ್ ಮಾಡಿ ಈಗ RAM ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದು ಬಂದು DDR4 2666 MHz ಹೈ ಪರ್ಫಾರ್ಮೆನ್ಸ್ RAM. ಇದು ಈ ಲ್ಯಾಪ್ಟಾಪ್ ಅಲ್ಲಿ ಆಲ್ರೆಡಿ 8GB RAM ಇದೆ. ಇಟ್ಸ್ ಅಪ್ಗ್ರೇಡಬಲ್ ಟು 16GB. ಸೊ ಈಗ ಈ 8GB RAM ಸ್ಲಾಟ್ ಅಲ್ಲಿ ಈ ತರ ಹಾಕಿ ತುಂಬಾನೇ ಲೈಟ್ ಆಗಿ ಪ್ರೆಸ್ ಮಾಡಿ ಈ ತರ RAM ಬಂದು ಸ್ಲಾಟ್ಗೆ ಲ್ಯಾಚ್ ಆಗುತ್ತೆ. ಈಗ SSD ಅಪ್ಗ್ರೇಡೇಷನ್ ಹೋಗೋ ಮುಂಚೆ ನಾನು ಮಾಡ್ತಿರೋ ಅನ್ಬಾಕ್ಸಿಂಗ್ ವಿಡಿಯೋಸ್ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಕನ್ನಡ ಅನ್ಬಾಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಕೆಳಗಡೆ ಕಾಣ್ತಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಸೊ ದಟ್ ರೆಗ್ಯುಲರ್ ಅಪ್ಡೇಟ್ಸ್ ನಿಮ್ಗೆ ಬರುತ್ತೆ. ಹಾಗೆ ಕನ್ನಡ ಅನ್ಬಾಕ್ಸ್ ಯೂಟ್ಯೂಬ್ ಚಾನಲ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಚೆಕ್ ಮಾಡಿ ಫಾಲೋ ಆಗಿ. ಬನ್ನಿ ಈಗ SSD ಹೇಗೆ ಅಪ್ಗ್ರೇಡ್ ಮಾಡೋದು ಅಂತ ನೋಡೋಣ. ನಾನು ಬಂದು ಕ್ರೂಷಿಯಲ್ ಅವರ 500GB 3D NVMe M2 SSD ಕಾರ್ಡ್ನ ಬುಕ್ ಮಾಡಿದೆ. ಬನ್ನಿ ಈಗ SSD ಕಾರ್ಡ್ನ ಅನ್ಬಾಕ್ಸ್ ಮಾಡೋಣ. SSD ಕಾರ್ಡ್ ನೋಡೋದಕ್ಕೆ ಈ ಥರ ಇದೆ, ಬಟ್ ನಾನಿಲ್ಲಿ ಒಂದು ಮಿಸ್ಟೇಕ್ ಮಾಡಿದೆ. SSD ಕಾರ್ಡ್ನ ಫಿಕ್ಸ್ ಮಾಡೋದಕ್ಕೆ ಒಂದು ಸ್ಕ್ರೂ ಬೇಕಾಗುತ್ತೆ, ಬಟ್ ನಾನು ಸ್ಕ್ರೂ ಕೊಡ್ತಾರೆ ಅಂದ್ಕೊಂಡೆ, ಬಟ್ ಕ್ರೂಷಿಯಲ್ ಅವರು ಸ್ಕ್ರೂನ ಕೊಟ್ಟಿಲ್ಲ. ಸೊ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, ನೀವು SSD ಕಾರ್ಡ್ ಪರ್ಚೇಸ್ ಮಾಡಬೇಕಾದ್ರೆ ಸ್ಕ್ರೂ ಕೊಡ್ತಾರಾ ಇಲ್ವಂತ ಒಂದ್ಸರಿ ಚೆಕ್ ಮಾಡಿ ಪರ್ಚೇಸ್ ಮಾಡಿ. ಸೊ ನಾನು ಈಗ ಸ್ಲಾಟಲ್ಲಿ SSD ಕಾರ್ಡ್ ಈ ಥರ ಪ್ಲೇಸ್ ಮಾಡ್ತಾ ಇದ್ದೀನಿ. ಲ್ಯಾಪ್ಟಾಪ್ ಪ್ಯಾನಲಲ್ಲೇ ಇರುವ ಸ್ಕ್ರೂನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ ಫಿಕ್ಸ್ ಮಾಡೋದಕ್ಕೆ. SSD ಕಾರ್ಡ್ ಫಿಕ್ಸ್ ಆಗಿದೆ ಮತ್ತು RAM ಕೂಡ ಫಿಕ್ಸ್ ಆಗಿದೆ. ಫಿಕ್ಸ್ ಎಲ್ಲ ಮಾಡಾದ್ಮೇಲೆ ಲ್ಯಾಪ್ಟಾಪ್ನ ಬ್ಯಾಕ್ ಪ್ಯಾನಲ್ನ ಪ್ರಾಪರ್ ಆಗಿ ಕ್ಲೋಸ್ ಮಾಡಿ. ಈಗ ಲ್ಯಾಪ್ಟಾಪ್ನ ಟಾಸ್ಕ್ ಮ್ಯಾನೇಜರ್ ಅಲ್ಲಿ ನೀವೇ ಸ್ಕ್ರೀನಲ್ಲಿ ನೋಡ್ಬೋದು. RAM ಬಂದು 16GB ಇದೆ, ಟೋಟಲಿ 8GB ಆ್ಯಂಡ್ 8GB ಇದೆ. SSD ಕೂಡ ಅಪ್ಗ್ರೇಡ್ ಆಗಿದೆ. ಡಿಸ್ಕ್ ಬಂದರೆ ಒಂದು HDD ಆ್ಯಂಡ್ ಒಂದು SSD ಅಪ್ಗ್ರೇಡ್ ಆಗಿರೋದನ್ನ ನಾವು ನೋಡ್ಬೋದು. ಅಪ್ಗ್ರೇಡ್ ಮಾಡಿದ ತಕ್ಷಣ ಬೂಟಿಂಗ್ ಟೈಮ್ ಚೇಂಜ್ ಆಗೋದಿಲ್ಲ. ಒಂದ್ಸರಿ ನೀವು HDDಯಲ್ಲಿ ಇರುವ OSನ ಅಪ್ಗ್ರೇಡ್ ಮಾಡಿರುವ SSDಗೆ ಮೈಗ್ರೇಟ್ ಮಾಡ್ಕೊಳ್ಬೇಕು. ಸೊ ಮೈಗ್ರೇಷನ್ ಮಾಡೋದು ಕೂಡ ತುಂಬಾ ಈಸಿ. ನಾನು ಇಲ್ಲಿ ಡಿಸ್ಕ್ ಜೀನಿಯಸ್ ಎಂಬ ಸಾಫ್ಟ್ವೇರ್ನಿಂದ ಮೈಗ್ರೇಷನ್ನ ಮಾಡ್ತಾ ಇದ್ದೀನಿ. ಜಸ್ಟ್ ನೀವು OS ಮೈಗ್ರೇಟ್ ಟ್ಯಾಬ್ನ ಹೋಗಿ ಪ್ರೆಸ್ ಮಾಡಿ ಅಲ್ಲಿ SSD ಸ್ಲಾಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಓಕೆ ಅಂತ ಪ್ರೆಸ್ ಮಾಡಿದ್ಮೇಲೆ ನಮಗೆ ಮೈಗ್ರೇಷನ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಸೊ ಒಂದ್ಸರಿ OS SSDಗೆ ಮೈಗ್ರೇಟ್ ಆದಮೇಲೆ ನಿಮ್ಮ ವಿಂಡೋಸ್ನ ನೀವು ಬೂಟ್ ಮಾಡಿ ನೋಡಿದ್ರೆ ಬೂಟಿಂಗ್ ಟೈಮ್ ಜಸ್ಟ್ 25 ಸೆಕೆಂಡ್ಸ್ ಆಗಿರುತ್ತೆ. ಸೊ ನೀವೇ ಅದನ್ನು ಸ್ಕ್ರೀನಲ್ಲಿ ನೋಡ್ಬೋದು. ಸೊ ಲ್ಯಾಪ್ಟಾಪ್ನ ಪರ್ಫಾರ್ಮೆನ್ಸ್, ಸ್ಕೇಲಬಿಲಿಟಿ, ರಿಲಯಬಿಲಿಟಿ ಅಂಡ್ ಸ್ಪೀಡ್ ಇನ್ಕ್ರೀಸ್ ಮಾಡ್ಕೋಬೇಕು ಅಂದ್ರೆ ನಾವು SSD ಕಾರ್ಡ್ ಅಂಡ್ RAM ಅಪ್ಗ್ರೇಡ್ ಮಾಡ್ಕೊಳ್ಳೇಬೇಕು. ಸೊ ಅಪ್ಗ್ರೇಡ್ ಮಾಡೋ ಪ್ರೊಸೀಜರ್ ಹೇಗೆ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಸೊ ಅಪ್ಗ್ರೇಡೇಷನ್ ಟೈಮಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಅಥವಾ ಕ್ವೇರೀಸ್ ಇದ್ರೆ ಡೆಫಿನೆಟ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಐ ಹೆಲ್ಪ್ ಯು ಔಟ್. ಸೊ ಇಂಟ್ರೆಸ್ಟೆಡ್ ಆಗಿ ನೀವು SSD ಕಾರ್ಡ್ ಅಂಡ್ RAM ಪರ್ಚೇಸ್ ಮಾಡಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ಪರ್ಚೇಸಿಂಗ್ ಲಿಂಕ್. ಸೊ ಇಂಟ್ರೆಸ್ಟ್ ಇದ್ರೆ ಬೈ ಮಾಡಿ.
ಐ ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅನ್ಸುತ್ತೆ. ಇದೇ ತರ ವಿಡಿಯೋಸ್ ನಾನು ಮಾಡ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು, ಕನ್ನಡ ಅನ್ಬಾಕ್ಸ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು, ಕೆಳಗಡೆ ಕಾಣ್ತಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಸೊ ದಟ್ ರೆಗ್ಯುಲರ್ ಅಪ್ಡೇಟ್ಸ್ ಎಲ್ಲ ಬರುತ್ತೆ. ಹಾಗೆ ನಾನು ವ್ಲಾಗ್ಸ್ ಕೂಡ ಮಾಡ್ತಾ ಇರ್ತೀನಿ, #ವ್ಲಾಗ್ ಚಾನಲ್ ಕೂಡ ಇದೆ. ಅದಕ್ಕೂ ಇನ್ನು ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೀನಿ. ಸ್ಟೇ ಟ್ಯೂನ್ಡ್ ಫಾರ್ ಮೈ ನೆಕ್ಸ್ಟ್ ವಿಡಿಯೋ. ಬೈ ಬೈ, ಟೇಕ್ ಕೇರ್.